चैप्टर 3 पेयर ऑफ लीनियर इक्वेशन ऑफ टू वेरिएबल लेसन हेसरु आमेले इदु एनसीईआरटी टेक्स्ट बुक 10th स्टैंडर्ड मक्कळिगे मार्तिरोदु एक्सरसाइज 3.2 नानु प्रति सलनू इदन्न एनक्के हेळ्तीनि अंद्रे इंदे वीडियो नल्लि इदक्के लिंक इरुत्ते पार्ट 1 पार्ट 2 अंत माड्कोंडु होग्ता इर्तीनि होसबरु नोडोरिगे इदे लेसन अंत गोत्तागलि अन्नोदक्कोस्कर नानु इदन्न हेळ्ता इर्तीनि आ एक्सरसाइज दु आ सम सिग्लि अन्नोदक्कोस्कर ओके ईग नानु ईगागले 5th समक्के बंदिदीनि ಈ ಚಾಪ್ಟರ್ ತುಂಬಾ ಲೆಂತಿ ತಲೆನೋವು ಚಾಪ್ಟರ್ ಅಂತ ಅನ್ಸುತ್ತೆ ಆದ್ರೆ ಅದ್ರೆ ತುಂಬಾ ಈಸಿ ಇದೆ ಅಷ್ಟೊಂದೇನು ತಲೆನೋವು ಇಲ್ಲ ಒಂದೊಂದು ಪೇಜ್ ಅನ್ಸುತ್ತೆ ಪ್ರಾಬ್ಲಮ್ ಮಾಡುವಾಗ ಆದ್ರೆ ಅಷ್ಟು ಪೇಜ್ ಇದ್ರೂ ಸಹ ಈಸಿ ಆಗಿದೆ ಅಲ್ವಾ ಫಿಫ್ತ್ ಮನ ಅಷ್ಟೇ ಈಸಿ ಆಗಿದೆ ಅಲ್ದ್ರೆ ಈ ಸ್ಟೇಟ್ಮೆಂಟ್ ಪ್ರಾಬ್ಲಮ್ ಬಂದಾಗ್ಲೇ ಮಕ್ಕಳಿಗೆಲ್ಲ ತಲೆ ಕೆಡೋದು ಈ ಸ್ಟೇಟ್ಮೆಂಟ್ ಪ್ರಾಬ್ಲಮ್ ಅಲ್ಲಿ ಎರಡು ಇಕ್ವೇಷನ್ ನಾವು ಕಂಡುಹಿಡಿಯಬೇಕು ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಹಾಫ್ ದ ಪೆರಿಮೀಟರ್ ಆಫ್ ಅ ರೆಕ್ಟಾಂಗಲ್ ಗಾರ್ಡನ್ ಗಾರ್ಡನ್ ಅಲ್ಲಿ ಅರ್ಧ ಅಂತ ಪೆರಿಮೀಟರ್ ಅಲ್ಲಿ ಅರ್ಧ ಹೂಸ್ ಲೆಂತ್ ಇಸ್ 4 ಮೀಟರ್ ಮೋರ್ ದನ್ ದ ವಿಡ್ತ್ ಲೆಂತ್ 4 ಮೀಟರ್ ಜಾಸ್ತಿ ಇದೆಯಂತೆ ವಿಡ್ತ್ ಗಿಂತ ಇಸ್ 36 ಮೀಟರ್ಸ್ ಟೋಟಲ್ ಆಗಿ 36 ಇದೆಯಂತೆ ಫೈಂಡ್ ದ ಡೈಮೆನ್ಷನ್ ಆಫ್ ದ ಗಾರ್ಡನ್ ಇಲ್ಲಿ ಏನ್ ಕಾಣಿಸ್ತಿದೆ ಇಲ್ಲಿ ಕಾಣಿಸಿರೋದು ಲೆಂತ್ 4 ಮೀಟರ್ ಅಂತ ಕೊಟ್ಟಿದ್ದಾರೆ ವಿಡ್ತ್ ಗಿಂತ ಜಾಸ್ತಿ ಅಂತ ಮತ್ತೆ 36 ಅಂತ ಕೊಟ್ಟಿದ್ದಾರೆ ಇದಿಷ್ಟರಲ್ಲಿ ನಾವು ಎರಡು ಇಕ್ವೇಶನ್ ತೆಗಿಬೇಕು ಈಗಿದೆ ಮಕ್ಕಳಿಗೆ ಟೆನ್ಷನ್ ಆಗೋದು ಎರಡು ಇಕ್ವೇಶನ್ ಹೇಗೆ ಬರುತ್ತೆ ಅನ್ನೋದೇ ಒಂದು ದೊಡ್ಡ ತಲೆನೋವು ಅನ್ಸುತ್ತೆ ಆದ್ರೆ ಅಷ್ಟೊಂದೇನು ಕಷ್ಟ ಇಲ್ಲ ಒಂದ್ಸಲ ನಿಂಗೆ ಇಕ್ವೇಶನ್ ಸಿಕ್ಬಿಟ್ರೆ ಆರಾಮಾಗಿ ಮಾಡ್ಕೊಂಡು ಹೋಗ್ತೀಯ ಈಗ ಅಲ್ಲಿ ಏನ್ ಹೇಳಿದ್ದಾರೆ ಹಾಫ್ ಆಫ್ ದ ಪೆರಿಮೀಟರ್ ಅಂತ ನಿನಗೆ ಗಾರ್ಡನ್ ಅವರು ರೆಕ್ಟಾಂಗಲ್ ಕೊಟ್ಟಿದ್ದಾರೆ ಇದು ಸಮ್ ಅಲ್ಲ ಇಲ್ಲಿ ನಾನು ಬಿಗಿನಿಂಗ್ ಅಲ್ಲಿ ಮಾಡ್ತಿರೋದು ನಿನ್ಗೆ ಅರ್ಥ ಆಗ್ಲಿ ಅಂತ ಮಾತ್ರನೇ ಗಾರ್ಡನ್ ರೆಕ್ಟಾಂಗಲ್ ಇದೆಯಂತೆ ನಾನು ನಿಂಗೆ ಇದಕ್ಕೆ ಮುಂಚೆ ಪೆರಿಮೀಟರ್ ಅಂತ ಅಂದ್ರೆ ಏನ್ ಅಂತ ಹೇಳಿದ್ದೆ ಹೇಳು ಸ್ಪೆಲ್ಲಿಂಗ್ ಪೆರಿಮೀಟರ್ದು PRIME ಬಿಡ್ಬಿಡು ಪೆರಿಮೀಟರ್ ಪೆರಿಮೀಟರ್ದು ನಾನು ಕನ್ನಡದಲ್ಲಿ ಏನ್ ಅರ್ಥ ಹೇಳ್ಕೊಟ್ಟಿದ್ದೆ ಅಂದ್ರೆ ಸುತ್ತಳ್ತೆ ಏನು ಸುತ್ತಳ್ತೆ ಮೀನ್ಸ್ ಇದ್ರ ಸುತ್ತ ಇರ ಅಳತೆ ನಮ್ಗೆ ಇದು ಗೊತ್ತಾಗ್ಬೇಕು ನಾನು ಕನ್ನಡದಲ್ಲಿ ನಿಮ್ಗೆ ವಿಡಿಯೋ ಮಾಡಿರೋದು ಕನ್ನಡದಲ್ಲಿ ಹೇಳೋದು ನಿಮ್ಗೆ ಅರ್ಥ ಆಗತ್ತೆ ಅನ್ನೋದಕ್ಕೋಸ್ಕರನೇ ನಾನು ಇದು ಹೇಳ್ತಿರೋದು ಸುತ್ತಳತೆ ಅರ್ಥ ಆಯ್ತಾ ಇದ್ರಲ್ಲಿ ಅರ್ಧ ಅಂತೆ ಹಾಫ್ ಆಫ್ ದ ಪೆರಿಮೀಟರ್ ಸುತ್ತಳತೆ ಇಲ್ಲಿ ಕೊಟ್ಟಿದ್ದಾರೆ ಎಷ್ಟು ಕೊಟ್ಟಿದ್ದಾರೆ 36 ಮೀಟರ್ ಸುತ್ತಳತೆ ಇದು 36 ಮೀಟರ್ ಅಂತ ಕೊಟ್ಟಿದ್ದಾರೆ ಇದ್ರಲ್ಲಿ ಅರ್ಧ ಅಂತೆ ನೀನೀಗ ನನಗೆ ಹೇಳ್ಬೇಕಾಗಿರೋದು ಪೆರಿಮೀಟರ್ದು ಫಾರ್ಮುಲಾ ಪೆರಿಮೀಟರ್ ಆಫ್ ರೆಕ್ಟಾಂಗಲ್ ಹೇಳು ನೋಡೋಣ ನೆನಪಿದೆಯಾ ಹೇಳ ನೋಡೋಣ 2 ಆಫ್ l ಪ್ಲಸ್ b 2 ಆಫ್ ಅಂದ್ರೆ ಬ್ರಾಕೆಟ್ l ಪ್ಲಸ್ b ವೆರಿ ಗುಡ್ ಇದಿದ್ರ ಫಾರ್ಮುಲಾ ಪೆರಿಮೀಟರ್ ಇದ್ರದ್ದು ಅರ್ಧ ಅಂತೆ ಅರ್ಧ ಅಂತ ತಕ್ಷಣ ನೀನ್ ಏನ್ ಮಾಡ್ತೀಯ ಡಿವೈಡೆಡ್ ಬೈ 2 ನೀನ್ ಇಲ್ಲಾರು ಡೈರೆಕ್ಟ್ ಆಗಿ ಡಿವೈಡ್ ಮಾಡ್ಕೋ ಇದನ್ನ ಇಲ್ಲಾರು ಮಾಡು ಅಕಾರ್ಡಿಂಗ್ ಟು ಫಾರ್ಮುಲಾ ಇದು ಜನರಲ್ ಆಗಿ ಹೇಳಿದ್ರೆ ಇಲ್ಲಿ ಈಸಿ ಗೊತ್ತಾಗುತ್ತೆ ಡಿವೈಡೆಡ್ ಬೈ 2 ಅಂತ ಓಕೆ ಇಲ್ಲಿ ಡಿವೈಡೆಡ್ ಬೈ ಫಾರ್ಮುಲಾನೇ ಡಿವೈಡೆಡ್ ಬೈ 2 ಮಾಡು ಇದು ಫಾರ್ಮುಲಾನ ಡಿವೈಡೆಡ್ ಬೈ 2 ಅರ್ಧ ಅಂತೆ ಹಾಫ್ ಅಂತ ತಗೊಳ್ಳೋದಾದ್ರೆ ಅರ್ಧ ಡಿವೈಡ್ ಮಾಡು ಏನ್ ಉಳ್ಕೊಂತು l ಪ್ಲಸ್ b ಲೆಂತ್ ಪ್ಲಸ್ ಬ್ರೆತ್ ಇದನ್ನ ಉಳ್ಕೊಂತು ಇದೇನ್ ಕೊಟ್ಟಿದ್ದಾರೆ ಇದು ಪೆರಿಮೀಟರ್ ಸುತ್ತಳತೆ ಅರ್ಧ ಸುತ್ತಳತೆ 36 ಅಂತ ಕೊಟ್ಟಿದ್ದಾರೆ ಅರ್ಧ ಈಗ ಅರ್ಧ ಅಂದ್ರೆ ಏನ ಅರ್ಧ ಅಂದ್ರೆ ಲೆಂತ್ ಬ್ರೆತ್ ಇವೆರಡು ಅಲ್ಲ ಇಲ್ಲಿ 4 ಇದೆ ಅಲ್ವಾ ಎರಡು ಅರ್ಧ ಅಂದ್ರೆ ಎಷ್ಟು ಅರ್ಧ ಲೆಂತ್ ಬ್ರೆತ್ ಎಷ್ಟು 36 ಇದು ನಾವು ಏನಕ್ಕೆ ಇಲ್ಲಿ ಹೇಳ್ಕೊಟ್ಟೆ ಅಂದ್ರೆ ಇದೇ ಫಸ್ಟ್ ಇಕ್ವೇಶನ್ ಇದು ಪ್ರಾಬ್ಲಮ್ ಇಲ್ಲಿಂದ ಸ್ಟಾರ್ಟ್ ಆಗಲ್ಲ ಆಕ್ಚುಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು ಇವಾಗ ಲೆಫ್ಟ್ ಅಂತ ಹೇಳ್ತೀನಲ್ಲ ಇಲ್ಲಿಂದ ನಿನಗೆ ಅರ್ಥ ಆಗ್ಲಿ ಅಂತ ಇಲ್ಲಿ ಮಾಡ್ಸಿರ್ತೀನಿ ಇಲ್ಲಿ ನೋಡೋರು ಯೂಟ್ಯೂಬ್ ಅಲ್ಲಿ ನೋಡೋರು ಮಕ್ಕಳೆಲ್ಲ ಇದು ಇದು ಸಮ್ಗೆ ಸೇರ್ಕೊಂಡಿದೆ ಅಂತ ನೀವು ಇಲ್ಲಿಂದ ಮಾಡ್ಕೊಂಡು ಮ್ಯಾಮ್ ನೀವು ತಪ್ಪು ಹೇಳ್ಕೊಟ್ಟಿದ್ರೆ ಇವೆಲ್ಲ ಬರ್ದಿದ್ದೀನಿ ಅಂತ ತಪ್ಪು ತಿಳ್ಕೋಬಾರ್ದು ಆಕ್ಚುಯಲ್ ಸಮ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ ನಾವೇನ್ ಯಾವಾಗ್ಲೂ ಗೊತ್ತಿಲ್ದ್ರೆ ಅದನ್ನ ನಾನು ನಿನ್ಗೆ ಏನ್ ಹೇಳ್ಕೊಟ್ಟಿದ್ದೀನಿ ಎಕ್ಸ್ ಅಂತ ಬರ್ಕೋಬೇಕು ವೆರಿ ಗುಡ್ ಎಕ್ಸ್ ಅಥವಾ ವೈ ಲೆಟ್ ಲೆಂತ್ ಆಫ್ ದ ಗಾರ್ಡನ್ ಬಿ ಲೆಂತ್ ಗೊತ್ತಾ ನಮ್ಗೆ ಇಲ್ಲಿ ಫುಲ್ ಟೋಟಲ್ ಕೊಟ್ಟಿರೋದು ಲೆಂತ್ ಗೊತ್ತಾ ಗೊತ್ತಿಲ್ಲ ಗೊತ್ತಿಲ್ದಿರೋದಕ್ಕೆ ಏನ್ ಬರ್ಕೊಂತೀಯ ಎಕ್ಸ್ ವೆರಿ ಗುಡ್ ಲೆಟ್ ದ ಲೆಂತ್ ಲೆಂತ್ ಆಫ್ ದ ಗಾರ್ಡನ್ ಬಿ ಎಕ್ಸ್ ನಮ್ಗೆ ಇನ್ನೊಂದು ಇಲ್ಲಿ ಗೊತ್ತಿಲ್ಲ ಏನದು ಬ್ರೆತ್ ಬ್ರೆತ್ ಅದಕ್ಕೂ ಬರಿಬೇಕು ಇದು ಸ್ಟೇಟ್ಮೆಂಟ್ ಪ್ರಾಬ್ಲಮ್ ಆಗಿರೋದಕ್ಕೆ ಮಕ್ಕಳೇ ಎಲ್ಲ ಸ್ಟೇಟ್ಮೆಂಟ್ ಕ್ಲೀನ್ ಆಗಿ ಬರಿಬೇಕು ಲೆಟ್ ದ ಲೆಂತ್ ಶಾರ್ಟ್ ಕಟ್ ಏನು ವರ್ಕ್ ಆಗಲ್ಲ ಕ್ಲೀನ್ ಆಗಿ ಬರೆಯೋದು ರೆಡಿ ಮಾಡ್ಕೋಬೇಕು ಓಕೆ ಸಾಮಾನ್ಯ ಗಂಡ್ ಮಕ್ಳು ಇದನ್ನ ಮಾಡ್ತಾರೆ ನೋಡಿ ಲೆಂತ್ ಅಂತ ಬರ್ದಿದ್ದೀನಿ ಬ್ರೆತ್ ಇದು ಹೇಳು ಬ್ರೆತ್ ವೈ ಬ್ರೆತ್ ಸ್ಪೆಲ್ಲಿಂಗ್ ಹೇಳು ಬಿಆರ್ಇ ಡಿ ಟಿ ಹೆಚ್
ಸ್ಟೆಪ್ ಬೈ ಸ್ಟೆಪ್ ಮಾಡ್ಬೇಕು ಗಂಡ್ ಮಕ್ಕಳು ಸಹ. ಓಕೆ, ವೈ ಅಂತ ತಗೊಳ್ಳೋಣ. ಹ್ಮ್, ತಗೊಂಡ. ಈಗ ನಮ್ಗೆ ನಿನ್ಗೆ ಏನಂದೆ, ನನೀಗ ಮೊದಲನೇ ಇಕ್ವೇಶನ್ ಇದು ಅಂದೆ. ಇಲ್ಲಿ ಲೆಂತ್ ಅಂದ್ರೆ ಏನಂದೆ, ಎಕ್ಸ್. ಇಲ್ಲಿ ಎಲ್ ಜಾಗದಲ್ಲಿ ಏನ್ ಬರೆಯೋಣ, ಎಕ್ಸ್. ಎಕ್ಸ್ ಬಿ ಜಾಗದಲ್ಲಿ ಏನ್ ಬರೆಯೋಣ, ವೈ ಈಕ್ವಲ್ಸ್ ಟು 36. ನೋಡ್, ಬಿ ಅನ್ಬಿಟ್ ಬಿ ಎ ಬರೀತೀವಿ ನಾವು, ತಪ್ಪ ತಪ್ಪ ಬರೀಬಾರ್ದು ಮಕ್ಳ. ಓಕೆ, ಫಸ್ಟ್ ಇಕ್ವೇಶನ್ ಸಿಕ್ತು ನೋಡಿಲಿ, ಇಕ್ವೇಶನ್ ಸಿಕ್ತಾ, ಫಸ್ಟ್ ಸಿಕ್ಕೇ ಬಿಡ್ತೀವಿ. ಈಗ ಸೆಕೆಂಡ್ ಒನ್ ಏನ್ ಹೇಳಿದ್ದಾರೆ ಅಂದ್ರೆ, ಸೆಕೆಂಡ್ ಒನ್ ಹೇಳಿದ್ದಾರೆ ಲೆಂತ್ ಇದು 4 ಪಟ್ ಜಾಸ್ತಿ ಇದೆಯಂತೆ ಬ್ರೆತ್ಗೆ. ಇಲ್ಲಿ ಕಾಣಿಸಿಲ್ಲ, ಇದು ಚಿಕ್ಕದಾಗ ಕಾಣಿಸಿದೆ, ಈ ಡ್ರಾಯಿಂಗ್ ಹಿಂಗಿರ್ಬೇಕಾಗಿತ್ತು, ಆಗ ನಿನಗೆ ಬ್ರೆತ್ ಉದ್ದ ಕಾಣ್ತಿತ್ತು. ಓಕೆ, ಇದು ಡ್ರಾಯಿಂಗ್ ಸುಮ್ಮನೆ ನಿಂಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ. ಲೆಂತ್ 4 ಟೈಮ್ಸ್ ಜಾಸ್ತಿ ಇದೆಯಂತೆ ಬ್ರೆತ್ಗೆ. ಇದು ಲೆಂತಾ, ಇದು ಬ್ರೆತ್ತಾ, ಇದು ಈಕ್ವೇಶನ್. ಇದು ಆಲ್ರೆಡಿ 4 ಪಟ್ ಜಾಸ್ತಿ ಇದೆ ಇಲ್ಲಿ. ಇಲ್ಲಿ ನಮ್ಗೆ ಎಕ್ಸ್ಟ್ರಾ ಸೇರಿಸ್ಬೇಕು. ಈಕ್ವಲ್ಸ್ ಅಂದ್ರೆ ಏನು, ಇದನ್ನು ಸಮ ಮಾಡ್ಬೇಕು. ಇದನ್ನ ಸಮ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು, ಪ್ಲಸ್ 4 ಹಾಕೋಬೇಕು. ಇಲ್ಲಿ ಎಲ್ ಗೆ ಏನ್ ಬರ್ದಿದ್ವಿ, ಎಕ್ಸ್. ಬಿಗೆ ಏನ್ ಬರ್ದಿದ್ವಿ, ವೈ. ಪ್ಲಸ್ 4 ಈಕ್ವೇಶನ್ 2 ಸಿಕ್ತು. ನಿನಗ್ ಗೊತ್ತು, ಒಂದ್ಸಲ ಇದು ಬಂದ್ಮೇಲೆ ಏನ್ ಮಾಡ್ಬೇಕು, ಎಕ್ಸ್ ವೈ, ಎಕ್ಸ್ ವೈ ಕಂಡು ಹಿಡ್ಕೋಬೇಕಷ್ಟೇ, ಇನ್ನೇನಿಲ್ಲ. ಇದು 100 ಸಲ ಮಾಡಾಗಿದೆ, ಇದು ಸೇರಿ ಎಷ್ಟು ಸಲ ಮಾಡ್ಬಿಟ್ಟಿದ್ಯಾ, ಬೇಕಾದಷ್ಟು ಸಲ ಮಾಡಿದ್ಯಾ. ಇದು ನನ್ಗೆ ರಫ್ ಶೀಟ್, ಆಕ್ಚುಲಿ ನಂಗೆ ರಫ್ ಶೀಟ್ ಬೇಕು. ನೀವು ಇಲ್ಲ, ಇದನ್ನ ರಫ್ ಶೀಟಲ್ಲೇ ಮಾಡಬೇಕು. ಅದೇ ನೀನು ಇಲ್ಲೇ ಮಾಡ್ತಿದ್ದೀನಿ, ಜಾಗ ಇಲ್ಲ ಇಲ್ಲಿ. ಓಕೆ, ಇಲ್ಲಿ 36 ಇದೆ. ಸ್ವಲ್ಪ ಮೈಂಡ್ ಕ್ಯಾಲ್ಕುಲೇಷನ್ ಮಾಡಬೇಕು. ಈ 36ಗೆ ಸುತ್ತಮುತ್ತ ಬರೋದನ್ನು ತೊಗೊಂಡ್ರೆ ನಿನಗೆ ಈಸಿಯಾಗಿ ಗ್ರಾಫ್ ಮೇಲೆ ತೊಗೋಬೋದು. ಅಂದರೆ 4 ಬಂದ ಟೇಬಲ್ ಮೇಲೆ ನಿಂಗೆ ಸಿಗೋಂಥದ್ದು ಮಾಡ್ಕೋಬೇಕು. ಅದಕ್ಕೆ 16 ತೊಗೊತಿದ್ದೀನಿ, ವೈ 16. ಯಾವ ಈಕ್ವೇಶನ್ಗೆ, ಈ ಈಕ್ವೇಶನ್ಗೆ, ಈ ವೈ ಜಾಗದಲ್ಲಿ 36 ಹಾಕೊಂಡು ಮಾಡಬೇಕೀಗ. ಇಲ್ಲೇ ಪಕ್ಕದಲ್ಲಿ ಬರ್ತೀನಿ, ಜಾಗ ಕಂಜೆಸ್ಟೆಡ್ ಅನಿಸ್ತಾ ಇದೆ. ಎಕ್ಸ್ ಪ್ಲಸ್ 16 ಈಕ್ವಲ್ಸ್ ಟು 36. ಏನಾಗುತ್ತಿದೀಗ, ಎಕ್ಸ್ ಈಕ್ವಲ್ಸ್ ಟು 36 ಮೈನಸ್, ಆ ಕಡೆ ಹೋದ್ರೆ ಆ ಕಡೆ ಗುಡ್, ಆ ಕಡೆ ಹೋದ್ರೆ ಏನಾಗುತ್ತೆ, ಮೈನಸ್ ಆಗುತ್ತೆ. ಉಳ್ಕೊಂಡಿದ್ದೇನು 20. ವೈ 16 ಹಾಕೊಂಡ್ರೆ ಎಕ್ಸ್ ಏನ್ ಬಂತು, 20. ಈಗ ಇನ್ನೊಂದು ಹಾಕೋಬೇಕು. ಮತ್ತೆ ಈಗ ನಾನು ವೈ ಹೇಳದ್ನಲ್ವಾ, ಒಂದ್ಸ ಟೇಬಲ್ಸ್ ಎಲ್ಲ ತಗೊಳೋಣ, ಅದಕ್ಕೆ ನಾನು 20 ತಗೊಂತಿದ್ದೀನಿ. ಮತ್ತೆ ಇದೇ ಈಕ್ವೇಶನ್ ಹಾಕೊಂಡು ಮಾಡ್ಬೇಕು, ಎಕ್ಸ್ ಪ್ಲಸ್ ಈ ಜಾಗದಲ್ಲಿ ಏನು 20 ಬರುತ್ತೆ, ಈಕ್ವಲ್ಸ್ ಟು 36. ಎಕ್ಸ್ ಇಲ್ಲೇ ಉಳಿಸ್ಕೊಂಡು ಈ 36 ಈ 20 ಹಾಕಡೆ ಹೋದ್ರೆ ಮೈನಸ್ 20 ಆಗುತ್ತೆ. ನಮ್ಗೆ ಇಲ್ಲಿ ಏನ್ ಉಳ್ಕೊಂತು, ಈಗ ಏನ್ ಉಳ್ಕೊಂತು, 16. 20 ಹಾಕೊಂಡ್ರೆ ವೈ ಏನ್ ಉಳ್ ಏನ್ ಬಂತು, ಎಕ್ಸ್ 16. ನಿಗವಾಗ್ ಬರ್ಕೋಬೇಕು. ಓಕೆ, ನೀಟಾಗು ಬರಿಬೇಕು. ಇಲ್ಲಿ ಒಂದ್ ಕಡೆ ಸಿಗ್ತಾ, ಇನ್ ನೆಕ್ಸ್ಟ್ ಏನ್ ಮಾಡ್ತೀಯಾ, ಈ ಕಡೆ ಮಾಡ್ಕೋಬೇಕು. ಈಕ್ವೇಶನ್ಗೆ ಬಾಕ್ಸ್ ಹಾಕರೆ ಕ್ಲೀನ್ ಆಗಿ ಗೊತ್ತಾಗುತ್ತೆ ನಾವು ಯಾವ್ದಕ್ ಮಾಡ್ತಿದೀವಿ ಅಂತ. ಎಕ್ಸ್ ಅಂಡ್ ವೈ ಕಂಡು ಹಿಡ್ಕೊಳ್ಳೋಣ, ಕ್ಲೀನ್ ಆಗಿ ಹಾಕ್ ಬಾಕ್ಸ್ನ. ನನಗಂತೂ ತುಂಬಾ ಸುಲಭ ಕಾಣಿಸ್ತಿದೆ, ನಿನಗೆ ಹೇಗೆ ಕಾಣ್ತಿದೆ, ಈಸಿ ಇದೆ. ವೈಗೆ ಈಗ ನಾನು ಇಲ್ಲಿ 0 ಹಾಕೊಂತೀನಿ. ಯಾವ ಈಕ್ವೇಶನ್ಗೆ, ಇದಕ್ಕೆ. ಇವಾಗ ಎಕ್ಸ್ ಈಕ್ವಲ್ಸ್ ಟು 0 ಹಾಕೊಂಡ್ರಿ, ಇಲ್ಲಿ ಏನ್ ನೀನ ಆರಾಮ್ಸೆ ಮೈಂಡ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬಿಡ್ತೀಯ. ಆದ್ರೂ ಬರಿತಿದ್ದೀನಿ, ಅಕಸ್ಮಾತ್ ಮಕ್ಕಳಿಗೆ ಅರ್ಥ ಆಗ್ಲಿಲ್ಲ ಅಂದ್ರೆ. ಓಕೆ, ವೈ ಏನ್ ಬರ್ಕೊಂಡೆ, 0. ಅದಕ್ಕೆ ಏನ್ ಬಂತ ಆನ್ಸರು, ಇಲ್ಲಿ 4 ಬರಿಬೇಕು. ಈಗ ವೈ ಏನ್ ಹಾಕೊಳ್ತಿದ್ದೀನಿ ಗೊತ್ತಾ, 8. ಏನ್ ಬೇಕಾದ್ರೂ ಹಾಕೋಬಹುದು, ನಾನು ಪ್ರತಿ ವಿಡಿಯೋಲ್ ಹೇಳ್ತೀನಿ ಇದನ್ನ. ವೈ ನಿನ್ಗೆ ಇಷ್ಟ ಬಂದ ಇದನ್ನ ಹಾಕೋ ನಂಬರ್ಸ್. ಓಕೆ, ಇಲ್ಲಿ ನಾನಿಲ್ಲಿ 8 ಹಾಕೊಂಡಿದ್ದೀನಿ. ಇಲ್ಲಿ ವೈ ಜಾಗದಲ್ಲಿ 8 ಹಾಕಿದ್ರೆ ಪ್ಲಸ್ 4 ಹಾಕಿದ್ರೆ 8 + 4 ಏನು, 12 ಬರಿಬೇಕು. ವೈ 8 ಹಾಕೊಂಡ್ರೆ ಎಕ್ಸ್ ನಮ್ಗೆ 12 ಬರುತ್ತೆ. ವಾವ್, ನಮಗ್ ಬಂದೇ ಬಿಡ್ತು. ಎಕ್ಸ್ ವೈ ಬಂದ ತಕ್ಷಣ ಏನ್ ಉಳ್ಕೊಂಡಿದ್ದೇನು, ಗ್ರಾಫ್ ಮೇಲೆ ರೆಪ್ರೆಸೆಂಟ್ ಮಾಡೋದ್. ನಿನ್ನ ನಿಂಗೆ ಬಿಫೋರ್ ಹೇಳಿದ್ದೆ, ಗ್ರಾಫ್ ನ ಇಲ್ಲಿ ಗ್ರಾಫ್ ಶೀಟ್ ಅಲ್ಲ ಅಲ್ವಾ, ಇದು ಬುಕ್ ಅಲ್ವಾ, ನಾವಿಲ್ಲಿ ಕ್ಲೀನ್ ಆಗಿ ಬರ್ಕೋಬೇಕು. ಇದೇನ್ ಬಂದಿದೆ, 4 ಒನ್ಸ್ ಆ ಟೇಬಲ್ಸ್. ನಾವು ಇಲ್ಲಿ ಗ್ರಾಫ್ ಅಲ್ಲಿ ಏನ್ ಹಾಕೊಂತೀವಿ, 4 ಒನ್ಸ್ ಆ ಟೇಬಲ್ಸ್. ಏನ್ ಹಾಕೊಂತಿದ್ವಿ ಮೊದಲು, 1 2 3 ಹಾಕೊಂತಿದ್ವಿ. ಈಗ ಏನ್ ಹಾಕೊಂತೀಯ, 4 8 32. ವೆರಿ ಗುಡ್. ಓಕೆ, ಈ ಕಡೆ ಸಾಕಿಷ್ಟೆ, ಮೇಲ್ ಬರೆಯೋಣ. ಇದು ಎಕ್ಸ್ ಆಕ್ಸಿಸ್ ಆಯ್ತಾ, ಇದು ವೈ ಆಕ್ಸಿಸ್. ಎರಡು ಜಾಗದಲ್ಲಿ ಪಾಸಿಟಿವ್ ಬರೋದು, ಈ ಕಡೆ ಇದು ಮೈನಸ್, ಕೆಳಗಡೆ ಮೈನಸ್. ಇಲ್ಲಿ ಬರೋದೇನು, ಪ್ಲಸ್. ಓಕೆ,
ಇದು ಮುಂಚೆನೆ ಹಾಕಿಟ್ಕೊಳ್ಬೇಕು ಕ್ಲೀನ್ ಆಗಿ. ಓಕೆ, ನಿಮ್ಗೆ ತೋರ್ಸಕ್ಕೋಸ್ಕರನೇ ನಾನು ಇಲ್ಲಿ ಬರೀತಿರೋದು. ಗ್ರಾಫ್ ಹಾಕೊಳ್ಳುವಾಗಲೇ ತಪ್ಪು ಮಾಡ್ತಾರೆ ಕೆಲವು ಮಕ್ಕಳು, ಗ್ರಾಫ್ ಹಾಕೊಳ್ಳುವಾಗ ಅವ್ರಿಗೆ ಕನ್ಫ್ಯೂಸ್ ಆಗುತ್ತೆ ಅಂತ ನಾನು ಈ ಗ್ರಾಫ್ ಸಮೇತ ನಾನೇ ಇಲ್ಲಿ ಬರಿತಾ ಇದ್ದೀನಿ. ಓಕೆ, ಈಗ ಎಕ್ಸ್ 20 ಇಲ್ಲಿಂದ ಎಕ್ಸ್ ಬಾ, ಇಲ್ಲಿಂದ ಎಕ್ಸ್ 20 ಅಂತ ಜೀರೋ ಅಂದ ಇಟ್ಕೊಂಡು 20 ಇಲ್ಲಿಗೆ ಬಾ. ವೈ 16 ಅಂತೆ, ಮೇಲ್ ಇಲ್ಲಿ ಇಟ್ಕೊಂಡು 16 ವೈ ಮೇಲ್ ತನಕ ಹೋಗು, ಈ ಲೈನ್ ಅಲ್ಲಿ ಇದೆ, ಇಲ್ಲೊಂದು 8 ಮಾರ್ಕ್ ಹಾಕು. ಆಮೇಲೆ ಎಕ್ಸ್ ವೈ ಎಕ್ಸ್ 16 ಅಂತೆ, ಇಲ್ಲಿಂದ ಜೀರೋ ಇಂದ ಇಟ್ಕೊಂಡು ಇಲ್ಲಿಗೆ 16 ಬಾ. ಮತ್ತೆ ವೈ 20 ಮತ್ತೆ ಜೀರೋ ಇಂದ ಇಟ್ಕೊಂಡು ಮೇಲ್ 16 ಮೇಲ್ 20 ವರ್ಗೂ ಹೋಗು, ಇಲ್ಲಿಗೆ ಬರುತ್ತೆ. ಸಿಕ್ತಾ ಸ್ಕೇಲ್ ಅಲ್ಲಿ? ಸ್ಕೇಲ್ ಅಲ್ಲೇ ಡ್ರಾ ಮಾಡ್ಬೇಕು. ನನಗೊಂದು ಸಿಕ್ತು, ಇನ್ನೊಂದು ಇಕ್ವೇಶನ್ ಬಂದಿದೆ ಅಲ್ವಾ, ಅದಕ್ಕೆ ನೋಡೋಣ. ಈಗ ಎಕ್ಸ್ 4 ಅಂತ ಇಲ್ಲಿದೆ, 4 ಜೀರೋ ಇಟ್ಕೊಂಡು ಎಕ್ಸ್ ಮೇಲೆ ಬಾ, ಇಲ್ಲಿದೆ. ಆಮೇಲೆ ವೈ 0 ಅಂತೆ, ಮತ್ತೆ 0 ಇಂದ ಬಾ, ಇಲ್ಲೇ ಇರ್ತಲ್ಲಿ, ಏನು ಚೇಂಜಸ್ ಇಲ್ಲ. ನೀನು ಇಲ್ಲಿ ಬರೀಲೇ ಇಲ್ಲ, ಇಲ್ಲಿ ಬರೆದ ತಕ್ಷಣ ಬರೀಬೇಕು. ಮೊದಲನೇದು 20 16, ಇದು 16 20, ಇದು ಇಲ್ಲೇನಿದು 4 0. ಎರಡನೇದು ವೈ ಎಕ್ಸ್ 12 ಅಂತ, ಇಲ್ಲಿ 0 ಇಂದ 12 ಬಂದು ಇಲ್ಲಿಂದ 8 ಮೇಲಕ್ಕೆ ಹೋದ್ರೆ ಇಲ್ಲೇ ಇದೆ. ಇಲ್ಲಿ ಸಿಕ್ಕಿದ ತಕ್ಷಣ ಇಲ್ಲಿ ಬರೀಬೇಕು, ಹೇಳು 12,8. ನಿಂಗೆ ಎಲ್ಲಿ ಬಂತು? ಎರಡು ಲೈನ್ ಜಾಯಿನ್ ಮಾಡಬೇಕು, ಈ ಎರಡು ನಮ್ಗೆ ಸಿಕ್ಕಿರೋದು. ಜಾಯಿನ್ ಮಾಡಿದ್ರೆ ಎಲ್ಲಿಗೆ ಮೀಟ್ ಆಯಿತು? ಇಲ್ಲಿಗೆ ಮೀಟ್ ಆಯಿತು. ಇಲ್ಲಿ ನಾವು ನೀ ಹೀಗಾರು ಲೈನ್ ಹಾಕು, ಅದೇ ಆನ್ಸರ್ ಹೀಗೆ ತೊಗೊಂಡ್ರು ನಿಂಗೆ ಅದೇ ಆನ್ಸರ್, ಹೀಗೆ ತೊಗೊಂಡ್ರು ಅದೇ ಆನ್ಸರು. ಸೊ ಇಲ್ಲಿ ಏನಿದು, ಇದು ಯಾವ ಆಕ್ಸಿಸ್ಸು? ಎಕ್ಸ್ ಆಕ್ಸಿಸ್. ಎಕ್ಸ್ ಆಕ್ಸಿಸಲ್ಲಿ ಏನು ಬಂತು? ಎಕ್ಸ್ ಈಕ್ವಲ್ ಟು 20. ವೈ ಇದು ಯಾವ ಆಕ್ಸಿಸ್ಸು? ವೈ. ವೈ ಈಕ್ವಲ್ಸ್ ಟು 16. ಸೊ ನಮ್ಗೆ ಇಲ್ಲಿ ಏನು ಸಿಕ್ತು? ಎಕ್ಸ್ ಮತ್ತೆ ಇದು ವೈ. ಕ್ವೆಶನ್ ಅಲ್ಲಿ ಏನು ಕೇಳಿದ್ರು ನಮಗೆ? ಎಕ್ಸ್ ಮತ್ತೆ ಲೆಂತ್ ಅಂಡ್ ಬ್ರೆತ್ ಡೈಮೆನ್ಷನ್ ಕೇಳಿದ್ರು. ಡೈಮೆನ್ಷನ್ ಅವ್ರು ಕೇಳಿದ್ರು ಲೆಂತ್ ಅಂಡ್ ಬ್ರೆತ್. ಸೊ ನಮ್ಗಿದು ಎಕ್ಸ್ ಅಂದ್ರೆ ಲೆಂತ್, ವೈ ಅಂದ್ರೆ ಬ್ರೆತ್. ಲೆಂತ್ ಏನ್ ಸಿಕ್ತಾಗಾರೆ? ಲೆಂತ್ ಈಕ್ವಲ್ಸ್ ಟು 20, ಬ್ರೆತ್ ಈಕ್ವಲ್ಸ್ ಟು 16. ಈಗ ಪೆರಿಮೀಟರ್, ಹಾಫ್ ಆಫ್ ದ ಪೆರಿಮೀಟರ್ 36 ಅಂತ ಹೇಳಿದ್ರಲ್ವಾ, ನಾವಿಲ್ಲಿ ಫಾರ್ಮುಲಾ ಮೇಲ್ ಕ್ಯಾಲ್ಕುಲೇಟ್ ಮಾಡಿದ್ನಲ್ಲ, ಎಲ್ ಪ್ಲಸ್ ಬಿ ಈಕ್ವಲ್ಸ್ ಟು 36 ಅಂತ ಹಾಕ್ ನೋಡು ಬಂದಿರ ಆನ್ಸರ್ನ. 20 + 16 ಈಕ್ವಲ್ಸ್ ಟು 36 ಈಕ್ವಲ್ ಟು 36 ಬಂತು. ಇದನ್ನ ಜಸ್ಟ್ ಇದು ಮಾಡಿದ್ದು, ವೆರಿಫೈ ಮಾಡಿದ್ದು, ನೀವು ಮಾಡಿದ ಸಮ್ ಕರೆಕ್ಟ್ ಇದೆಯೋ ಇಲ್ವೋ ಅಂತ. ಓಕೆ, ಇಲ್ಲಿ ಲಾಸ್ಟ್ ಅಲ್ಲಿ ಇನ್ನೊಂದು ಸೆಂಟೆನ್ಸ್ ಉಳ್ಕೊಂಡಿದೆ. ಲಾಸ್ಟ್ ಅಲ್ಲಿ ನೀವು ಮಕ್ಕಳು ಏನ್ ಬರಿಬೇಕು, ಇಲ್ಲಿ ಏನ್ ಸಿಕ್ತು ಅಂತ ಬರಬೇಕು. ಈಗ ಆರಾಮಾಗಿ ಹೀಗೆ ಬರ್ದ್ಬಿಡ್ಬಾರ್ದು, ಲೆಂತ್ ಬ್ರೆತ್ ಈಕ್ವಲ್ಸ್ ಫುಲ್ ಸ್ಟೇಟ್ಮೆಂಟ್ ಬರಿಬೇಕು. ನಾ ಇಲ್ಲಿ ಬರೆಯಲ್ಲ ಯಾಕಂದ್ರೆ ನಿಮ್ಗೆ ಕಾಣಲ್ಲ. ಅದೇ ನೀವು ಇಲ್ಲೇನು ಬರಿಬೇಕು? ಲೆಂತ್ ಆಫ್ ದ ಗಾರ್ಡನ್ ಬರ್ತೀನಿ. ಸ್ಟೇಟ್ಮೆಂಟ್ ಪ್ರಾಬ್ಲಮ್ ಅಲ್ವಾ, ಕ್ಲೀನ್ ಆಗಿ ಕಂಪ್ಲೀಟ್ ಸೆಂಟೆನ್ಸ್ನ ಕಂಪ್ಲೀಟ್ ಮಾಡಬೇಕು. ಓಕೆ, ಲೆಂತ್ ಆಫ್ ದ ಗಾರ್ಡನ್ ಈಕ್ವಲ್ಸ್ ಟು 20. ಅದೇ ಥರ ಲೆಂತ್ ಬ್ರೆತ್, ಬ್ರೆತ್ ಆಫ್ ದ ಗಾರ್ಡನ್ ಈಕ್ವಲ್ಸ್ ಜಾಗ ಎಲ್ಲ ನೀನೇ ಬರಿಬೇಕು. ಇದನ್ನ ನೆಕ್ಸ್ಟ್ನು ಕಂಟಿನ್ಯೂ ಮಾಡ್ತಿದ್ದೀನಿ ಮಕ್ಕಳೇ. ನೀವು ನೋಡ್ತಿರೋರು, ವಿಡಿಯೋಸ್ ನೋಡ್ತಿರೋರು ಡೆಫಿನೆಟ್ ಆಗಿ ಫಾಲೋ ಮಾಡಿ, ಲೈಕ್ ಮತ್ತೆ ಶೇರ್ ಮಾಡಿ, ಆದಷ್ಟು ಜನ ಮಕ್ಕಳಿಗೆ ಶೇರ್ ಮಾಡಿ. ಇದು ಬಿಗಿನಿಂಗ್ ಅಲ್ಲೇ ಇದ್ದೀನಿ, ನಿಮ್ಗೆ ಈ ವರ್ಷ ಇಲ್ಲೇ ಸಿಗುತ್ತೆ, ಎಲ್ಲ ಸಮ್ಗಳು ಇಲ್ಲೇ ಸಿಗುತ್ತೆ. ಓಕೆ.